ಹಾಯ್, ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್. ವೆಲ್ಕಮ್ ಮಾಡಬಾರ್ದಂತೆ. ಓಕೆ, ಏನ್ ಗೊತ್ತಾ, ಬೆಳಿಗ್ಗೆ 6 ಕಾಲಕ್ಕೆ ಎದ್ದಿದ್ದ ಆಯ್ತಾ, ಪುನಃ ಮಲಗ್ಸಿ ಟ್ರೈ ಮಾಡಿದೆ. ಅವನಿಗೆ ಅವ್ನು ಡೈಲಿ ಎದ್ದೇಳೋದೇ ಒಂದು 8-8:30-9 ಗಂಟೆ ಆಗುತ್ತೆ ಕೆಲವೊಂದ್ಸಲ, ಯಾಕೆಂದ್ರೆ ರಾತ್ರಿ ಲೇಟ್ ಆಗಿ ಮಲಗ್ತಾನೆ. ಬಟ್ ಇವತ್ತು 6 ಕಾಲಕ್ಕೆ ಎದ್ಬಿಟ್ಟಿದ್ದಾನೆ. ತುಂಬಾ ಮಲಗ್ಸಿಕ್ಕಂತ ಟ್ರೈ ಮಾಡಿದೆ. ಮಲ್ಕೊಂಡ ಅಂತ ಅನ್ಕೊಂಡು ನಾನು ವಾಶ್ರೂಮ್ಗೆ ಹೋದೆ. ನಾನು ಬರೋದ್ರೊಳಗೆ ಅವನು ಹೊರಗಡೆ ಬಂದು ಸೋಫಾ ಹತ್ತಿ ಕುತ್ಕೊಂಡಿದ್ದ ಆಯ್ತಾ. ಸೊ ಇವಾಗ ಅವನು ಜಿಮ್ಗೆ ಬರ್ತಾನಂತೆ. ಸೊ ಹೊರಟಿದ್ದೀವಿ. ಅಲ್ಲೇನೇನು ಮಾಡ್ತೂ ಗೊತ್ತಿಲ್ಲ, ಸುಮ್ಮನೆ ಕುತ್ಕೊಳ್ಬಹುದು. ರಿಕ್ಷಾ ಬಂತು. ಓಕೆ, ಹೊರಡೋಣ. ಓಕೆ, ಹೊಸದಾಗಿ ನಮ್ಮ ಲಾಕ್ಸ್ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಬೋದು. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಬನ್ನಿ, ಇವತ್ತಿನ ದಿವಸ ಹೇಗಿರುತ್ತೆ ಏನಂತ ನೋಡೋಣ. ಓಕೆ, ಡ್ಯಾಡಿಗೆ ಗೊತ್ತಿಲ್ಲ, ಸರ್ಪ್ರೈಸ್ ವಿಸಿಟ್. ಆರು ಕಾಲಿಗೆ ಎದ್ದಿದ್ದ. ಹಾಯ್ ಅತ್ತೆ, ಎಲ್ಲಿಗೆ ಬಂದೆ? ನೋಡು, ನೀನು ಬಂದೆ. ಇದು ಹೊಸದಲ್ಲ, ಹೇಳಿ ಇದ್ರ ಬಗ್ಗೆ. ಅದೇ, ನನ್ನ ಮೊಬೈಲ್ ಇದ್ದು USB-C ಇತ್ತಲ್ಲ, ಏನಾಯ್ತಂದ್ರೆ ಚಾರ್ಜ್ ಆಗ್ತಾ ಇಲ್ಲ. ಅದು ಮದರ್ ಬೋರ್ಡ್ ಚೇಂಜ್ ಮಾಡ್ಬೇಕಂದ್ರೆ ಅದು ತುಂಬಾ ಕಾಸ್ಟ್ಲಿ ಅಲ್ಲ. ಸೊ ಆದ್ರೆ ಇದಕ್ಕೆ ವೈರ್ಲೆಸ್ ಆಪ್ಷನ್ ಇದೆ. ಸೊ ಈಗ ನಾನು ಇದು ಫೋಟೋನಿಕ್ಸ್ ಅವರದ್ದು ವೈರ್ಲೆಸ್ ಚಾರ್ಜರ್ ವಿತ್ ಲ್ಯಾಂಪ್ ಆ್ಯಂಡ್ ಪೆನ್ ಹೋಲ್ಡರ್. ಸೊ ಇದರಲ್ಲಿ ಒಂದು ಕಾಯಿಲ್ ಇರುತ್ತೆ, ಪ್ರೈಮರಿ ಕಾಯಿಲ್, ಇದು ಸೆಕೆಂಡರಿ ಕಾಯಿಲ್ ಇರುತ್ತೆ. ಸೊ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನಿಂದ ನಮಗೇನಾಗುತ್ತೆ, ವೈರ್ಲೆಸ್ಲಿ ಮೊಬೈಲ್ ಚಾರ್ಜ್ ಆಗುತ್ತೆ. ಸ್ವಿಚ್ ಆನ್. ಹಾಂ, ಸ್ವಿಚ್ ಆನ್. ಚಾರ್ಜ್ ಆಗಿ ಸ್ಟಾರ್ಟ್ ಆಗುತ್ತೆ. ಅಡ್ವಾಂಟೇಜ್ ಏನಂತ ಗೊತ್ತಾ, ವೈರ್ಲೆಸ್ ಚಾರ್ಜರ್ ಇದು ಯಾವ ಮೊಬೈಲ್ ವೈರ್ಲೆಸ್ ಚಾರ್ಜ್ ಸಪೋರ್ಟ್ ಮಾಡುತ್ತೆ ಅದನ್ನು ಡೈರೆಕ್ಟ್ ಇಡ್ಬೋದು. ಅದು USB, micro USB, ಲೈಟಿಂಗ್ ಪೋರ್ಟ್, ಯಾವುದೇ ಪೋರ್ಟ್ ಇದ್ರು ಸಹ ವೈರ್ಲೆಸ್ ಚಾರ್ಜಿಂಗ್ ಇದ್ರೆ ಅದು ಇಡ್ಬೋದು. ಡಿಸ್ಅಡ್ವಾಂಟೇಜ್ ಅಂದ್ರೆ ವೈರ್ಲೆಸ್ ಚಾರ್ಜ್ ಈಗ ಹಳೆ ಮೊಬೈಲ್ ಎಲ್ಲ 15-10 ವ್ಯಾಟ್ ಸಪೋರ್ಟ್ ಮಾಡುತ್ತೆ, ಹೊಸದೆಲ್ಲ 50 ವ್ಯಾಟ್ ವರೆಗೆ ಸಪೋರ್ಟ್ ಮಾಡುತ್ತೆ. ಸ್ವಲ್ಪ ಸ್ಲೋ. ಓಕೆ, ಹಾಗೆ. ಸೊ ಕಂಫರ್ಟೇಬಲ್ ನಿಮ್ದು USB-C. ಪ್ರತಿ ಸಲ ಚಾರ್ಜರ್ ಅನ್ನ ಕೇಬಲ್ ಅನ್ನೆಲ್ಲ ಹಿಡ್ಕೊಂಡ್ ತಿರ್ಬೇಕು ಅಂತ ಡೈರೆಕ್ಟ್ ಅದ ಮೇಲೆ ಇಟ್ರೆ ಒಂದು ವೈರ್ಲೆಸ್ ಪವರ್ ಬ್ಯಾಂಕ್ ಬರುತ್ತೆ. ಈಗ ಕಾರ್ ಅಲ್ಲಿ ಕೂಡ ವೈರ್ಲೆಸ್ ಚಾರ್ಜರ್ ಆಪ್ಷನ್ ಇದೆ. ಓಕೆ, ಪ್ರೈಸ್? ಅದು ನಾನು ಬಿಗ್ ಬಿಲಿಯನ್ ಡೇ ತಗೊಂಡದ್ದು, ನಾರ್ಮಲ್ ಆಗಿ 1000 ರುಪೀಸ್ ಆಗಿರ್ತದೆ. ಬಿಗ್ ಬಿಲಿಯನ್ ಡೇಗೆ 700 ರುಪೀಸ್. ಲಾಸ್ಟ್ ಒಂದು ತಗೊಂಡಿದ್ದೆ ಅದು ವರ್ಕ್ ಆಗಿಲ್ಲ. ಹೌದು, ಎಲ್ಲ ಇಟ್ಟಿದ್ದೆ. ಅದು ವರ್ಕ್ ಆಗಿಲ್ವೋ ಅಥವಾ ನಾವು ಯೂಸ್ ಮಾಡಿ ಸರಿಯಾಗಿಲ್ವೋ ಅಂತ ಗೊತ್ತಾಗಿಲ್ಲ. ಮೇ ಬಿ ನೆಕ್ಸ್ಟ್ ಒಂದ್ಸಲ ಚೆಕ್ ಮಾಡಿ, ಚೆಕ್ ಮಾಡಿ. ಸೊ ಇದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನಿಮ್ಗೇನಾದರೂ ಬೇಕು ಅಂದರೆ ಬೈ ಮಾಡ್ಬೋದು. ಅಂದರೆ ಮೊಬೈಲಲ್ಲಿ ಆಪ್ಷನ್ ಇರುತ್ತೆ ಇಲ್ವಾ ಹೇಗೆ ಗೊತ್ತಾಗುತ್ತೆ? ಅಂದರೆ ಲೋವರ್ ಎಂಡ್ ಮೊಬೈಲಲ್ಲಿ ವೈರ್ಲೆಸ್ ಚಾರ್ಜರ್ ಇರುವುದಿಲ್ಲ. ಹೌದು, ಸ್ವಲ್ಪ ಹೈಯರ್ ಎಂಡ್ ಮೊಬೈಲಲ್ಲಿ ಇರುತ್ತೆ. ಎಲ್ಲ ಐಫೋನಲ್ಲಿ ಇದೆ. ಐಫೋನ್ 11 ಈಗ ಎಟ್ ಪ್ರೆಸೆಂಟ್ ಎಲ್ಲ ಐಫೋನಲ್ಲಿ ವೈರ್ಲೆಸ್ ಚಾರ್ಜಿಂಗ್ ಇದೆ. ಸೊ ನೀವು ಚೆಕ್ ಮಾಡ್ಕೊಳ್ಬೋದು ನಿಮ್ಮ ಮೊಬೈಲಲ್ಲಿ ವೈರ್ಲೆಸ್ ಚಾರ್ಜಿಂಗ್ ಇದೆಯಾ, ಚೆಕ್ ಮಾಡಿ ತಗೊಳ್ಬೋದು. ಇನ್ ಕೇಸ್ ನಿಮಗೆ ಒಂದು ಇಲ್ಲ ಅಂತಿದ್ರೆ ಕೂಡ ಇವನ್ ಅಮೆಝಾನಲ್ಲಿ ವೈರ್ಲೆಸ್ ಚಾರ್ಜಿಂಗ್ ಪ್ಯಾಡ್ ಸಿಗುತ್ತೆ, ಅದು ಮೊಬೈಲ್ ಕವರ್ ಹಿಂದೆ ಕನೆಕ್ಟ್ ಮಾಡಿ ಆನಂತರ ಇದನ್ನು ಯೂಸ್ ಮಾಡಲಿಕ್ಕೂ ಆಗುತ್ತೆ. ಇನ್ ಕೇಸ್ ಅಷ್ಟು ಇಂಟ್ರೆಸ್ಟ್ ಇದ್ರೆ ನಾ ಬೇಕಾದ್ರೆ ಲಿಂಕ್ ಕಳಿಸ್ತೀನಿ ಅದರದ್ದು. ಓಕೆ, ಅದಕ್ಕೆ ಪಾಪ ಬೆಳಿಗ್ಗೆಯಿಂದ ಪಿಕಾಕ್ ನೋಡ್ಬೇಕಂತ ಇದ್ದ, ಅಂದ್ರೆ ಜಿಮ್ಗೆ ಹೋಗುವ ಅಂತ ಹೇಳಿದೆ. ಅವಾಗಲೇ ಸ್ಟಾರ್ಟ್ ಮಾಡ್ದ, ಅಂದ್ರೆ ಲಾಸ್ಟ್ 2 ಟೈಮ್ಸ್ ಬಂದವಾಗ ಅವನಿಗೆ ಪಿಕಾಕ್ ಸಿಕ್ಕಿತ್ತು ರೋಡಲ್ಲಿ. ಸೊ ಅವಾಗಿಂದ 1000 ಸಲ ಹೇಳ್ದ ಪಿಕಾಕ್ ನೋಡ್ಬೇಕು, ಪಿಕಾಕ್ ಪಿಕಾಕ್ ಅಂತ. ಸಿಕ್ಕರೆ ಸಾಕಿತ್ತು ಪಾಪ. ಕಣ್ಣೆಲ್ಲ ಸ್ವಲ್ಪ ರೆಡ್ ಆಗಿದೆ ಆಯ್ತಾ. ಮತ್ತೆ ಮನೆಗೆ ಹೊರಟೆ ಅಮ್ಮನ ಮನೆಗೆ, ಒಂದು ಸ್ವಲ್ಪ ಬಟ್ಟೆ ಪ್ಯಾಕ್ ಮಾಡಲಿಕ್ಕಿದೆ. ಸಂಜೆ ಎಷ್ಟಾಯಿತು ಟೈಮ್? 4:30 ಆಯಿತು.
ಬರೀ ಮತ್ತೆ ಲಾಕ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು. ಸೊ ಅದು ಇದು ಅಂತ ಲಾಕ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಬಟ್ಟೆ ಪ್ಯಾಕಿಂಗ್ ಮಾಡ್ಕೊಳ್ಬೇಕು ಪ್ರತಿಯೊಂದನ್ನು, ನನ್ನ ಬಟ್ಟೆ, ಅದಕ್ಕೆ ಬಟ್ಟೆ, ಮತ್ತು ಏನು ಅದಕ್ಕೆ ಬೇಕಾಗಿರೋ ಬೇರೆ ಲೋಷನ್ ಇರ್ಬೋದು, ಪೌಡ್ರ್ ಇರ್ಬೋದು, ಏನಾದರೂ ಹುಷಾರಿಲ್ಲ ಅಂದರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ ಅಲ್ಲಿ ಹೋದ ನಂತರ, ಶೀತ ಏನಾದರೂ ಆದರೆ ಮೆಡಿಸಿನ್ಸ್ ತೊಗೊಳ್ಬೇಕು. ಸೊ ಇದೆಲ್ಲ ಇವಾಗ ಪ್ಯಾಕಿಂಗ್ ಮಾಡ್ಕೊಳ್ಳೋ ಕೆಲಸ. ಅದಕ್ಕೆ ಮಲಗಿದ್ದಾನೆ, ಇನ್ನು ಎದ್ದಿಲ್ಲ. ಅವ್ನು ಮಲಗಿರುವಾಗಲೇ ಇದನ್ನೆಲ್ಲ ಮಾಡಿಕೊಂಡ್ರೆ ಸುಲಭ ಆಗುತ್ತೆ ಆಯಿತಾ. ಅವನೇನಾದರೂ ಎದ್ಬಿಟ್ರೆ ಫುಲ್ ನಂಗೆ ಯಾವ ಕೆಲಸನೂ ಸರಿಯಾಗಿ ಮಾಡೋಕ್ಕೆ ಬಿಡೋಲ್ಲ. ಅದು ಇದು ಅವ್ನು ಮುಟ್ಟೋದು, ತೆಗೆಯೋದು ಅದೆಲ್ಲ ಮಾಡ್ತಾ ಇರ್ತಾನೆ. ಹಾಗಾಗಿ ಇವತ್ತು ಒಂದು ಸ್ವಲ್ಪ ಮಳೆ ಬರೋ ಥರ ಇದೆ ಇಲ್ಲಿ ವೆದರ್. ಹಾಗೆ ಅಮ್ಮನ ಮನೆಗೆ ಹೋಗ್ತಿರೋ ರೀಸನ್ ಏನು ಗೊತ್ತಾ, ಈ ಸಲ ಹಬ್ಬ ಇದೆ ಹೊಸ್ತು, ನಮ್ಮೂರ ಕಡೆ ಎಲ್ಲ ಮಾಡ್ತಾರೆ ನಿಮ್ಗೆ ಗೊತ್ತಿರ್ಬೋದು, ಗೊತ್ತಿರೋರು ಹೇಳಿ ನಿಮ್ಮ ಮನೇಲೆಲ್ಲ ಆಯ್ತಾ ಅಂತ. ನಮ್ಮ ಮನೇಲಿ ಸಂಡೇ ಆಯ್ತಾ. ಹಾಗೆ ನಿಮಗೆ ಇನ್ನೊಂದು ಕೆಲಸ ಇದೆ ಏನು ಗೊತ್ತಾ, ಏನಿಲ್ಲ, ವಿಡಿಯೋ ನೋಡಿ ಆದ ನಂತರ, ಫುಲ್ ವಿಡಿಯೋ ನೋಡಿ ನೋಡಿ ಆದ ನಂತರ ಕಾಮೆಂಟ್ ಸೆಕ್ಷನಲ್ಲಿ ನೀವು ಯಾವ್ಯಾವ ಊರಿಂದ ನೋಡ್ತಾ ಇದ್ದೀರಾ ಅಂತ ಕಾಮೆಂಟ್ ಮಾಡಿ ಹೇಳಬೇಕಾಯ್ತಾ. ನಂಗೆ ಅವಾಗ ಗೊತ್ತಾಗುತ್ತೆ ಕುಂದಾಪುರದವ್ರು ಎಷ್ಟು ಜನ ನೋಡಿದ್ದೀರಾ, ಹಾಗೆ ಇನ್ನು ಯಾವ್ಯಾವ ಊರಿಂದೆಲ್ಲ ನೋಡ್ತಾ ಇರ್ಬೋದು ಅಂತ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಬೆಳಿಗ್ಗೆ ನಮ್ಮ ಜಿಮ್ಮಲ್ಲಿ ಒಬ್ಬರು ಹೇಳಿದರು, ಲಾಸ್ಟ್ ಲಾಗಲ್ಲಿ ಅವರನ್ನು ತೋರಿಸಿದ್ದೆ, ಅವರಿಗೆ ಸೌದಿ ಅರೇಬಿಯಾದಿಂದ ಫ್ರೆಂಡ್ ಒಬ್ಬರು ಸ್ಕ್ರೀನ್ಶಾಟ್ ತೆಗೆ ಕಳಿಸಿದ್ರಂತೆ. ಅವ್ರಿಗೆ ಗೊತ್ತಾಗಲಿಲ್ಲ ಆಯಿತಾ, ಏನಿದು ಸ್ಕ್ರೀನ್ಶಾಟು, ಫೋಟೋ ಬಂತಲ್ಲ, ಅದ್ರ ಫ್ರೆಂಡ್ ಯಾರೋ ಕಳಿಸಿದ್ದಂತೆ, ಏನಿರ್ಬೋದು, ಏನು ಯಾರು ಇದು, ನನ್ನ ವಿಡಿಯೋ ಎಲ್ಲಿ ಬಂದಿದೆ, ನನ್ನ ಫೋಟೋ ಎಲ್ಲಿ ಬಂತು ಅಂತ ಯೋಚನೆ ಮಾಡ್ತಿದ್ದಾರಂತೆ. ಅವ್ರಿಗೆ ನೆನಪಿಲ್ಲ ನಾವು ವಿಡಿಯೋ ಮಾಡಿದ್ದು, ಅಂದರೆ ಯೂಟ್ಯೂಬಲ್ಲಿ ಹಾಕಿದ್ದೀನಿ ಅಂತಲೂ ಗೊತ್ತಿಲ್ಲ. ಆ್ಯಕ್ಚುಲಿ ಅವರಿಗೆ ಸ್ಟಾರ್ಟಿಂಗ್ ಗೊತ್ತಾಗಲಿಲ್ಲ ಆಯಿತಾ, ಎಲ್ಲಿಂದ ಬಂತು ಫೋಟೋ, ನಾನು ವರ್ಕೌಟ್ ಮಾಡ್ತಿರೋದು, ನಾನೆಲ್ಲೂ ಶೇರ್ ಮಾಡಿಲ್ಲ ಅಲ್ವಾ ಅಂತ. ಅಂದರೆ ಅವರು ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ತಾರೆ, ಅದರಲ್ಲೆಲ್ಲ ವೈರಲ್ ಆಗಿದ್ದಾರೆ ತುಂಬ. ಹಾಗಾಗಿ ಅಲ್ಲಿ ನಾನು ಹಾಕೇ ಇಲ್ಲ, ಎಲ್ಲೂ ಪೋಸ್ಟ್ ಮಾಡಲಿಲ್ಲ, ಮತ್ತು ಹೇಗೆ ಬಂತು ಅಂತ ಸಡನ್ಲಿ ಫ್ಲ್ಯಾಶ್ ಆಗಲಿಲ್ಲ. ಅದೇ ಕಳಿಸಿದಾರಂತೆ, ಆಮೇಲೆ ಅದೇ ಹೇಳಿದ್ರಂತೆ ಯೂಟ್ಯೂಬಲ್ಲಿ ಹಾಕಿದ್ದೀವಿ ನಿಮ್ಮನ್ನು ಅಂತ ಹೇಳಿ. ಸೊ ಆವಾಗ ನನಗೆ ಹೇಳಿದರು, ನನಗೆ ಹೇಳಿದಾಗ ನಂಗೆ ಅದು ಹೇಳಿದಾಗ ಒಂಥರ ಖುಷಿ ಆಯಿತು, ಸೌದಿ ಅರೇಬಿಯಾದಿಂದನೂ ವ್ಲಾಗ್ಸ್ ನೋಡ್ತಾ ಇರ್ತಾರಲ್ವಾ. ಸೊ ನಂಗೆ ಅದೊಂದು ಕುತೂಹಲ ಇದೆ ಆಯಿತಾ, ಯಾವ್ಯಾವ ಊರಿಂದ ನೋಡ್ತಾ ಇರ್ಬೋದು ನೀವು ಅಂತ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಪ್ಲೀಸ್ ಕಾಮೆಂಟ್ ಮಾಡಿ ಹೇಳಿ ಆಯಿತಾ. ಹಾಂ, ಇವತ್ತು ಬಟ್ಟೆ ಪ್ಯಾಕಿಂಗ್, ಇನ್ನೂ ಸ್ವಲ್ಪ ಬಟ್ಟೆಗಳನ್ನು ತೊಗೊಳ್ಳಿಕ್ಕಿದೆ, ಯಾವಾಗ ಹೋಗೋದೋ ಗೊತ್ತಿಲ್ಲ, ಅಥವಾ ಆನ್ಲೈನಲ್ಲಿ ತರಿಸೋದ ಏನು ನೋಡಬೇಕು. ಸಂಜೆ 6 ಗಂಟೆ ಆಯ್ತು ಇವಾಗ. ಆದ್ವಿಕ್ ಪಕ್ಕದ ಮನೆಗೆ ಹೋದ ಆಟ ಆಡ್ಲಿಕ್ಕಂತ, ನಾನು ಒಬ್ಳೆ ಇದ್ದೀನಿ, ಅತ್ತೆ ಕೂಡ ಪೇಟೆಗೆ ಹೋದ್ರು ಆದಿ ಜಿಮ್ಮಲ್ಲಿ. ಸೊ ನಾನೊಬ್ಳೆ, ಏನಂದರೆ ನಿಮಗೆ ನಮ್ಮ ಮನೆ ಹೀರೆಕಾಯಿ ಗಿಡ ತೋರಿಸ್ತೀನಿ ಆಯಿತಾ. ಒಂದು ಇದು ಹೂವು ಚೆನ್ನಾಗಿ ಬಿಡುತ್ತೆ, ಸಂಜೆ ಅಷ್ಟೊತ್ತಿಗೆ ಹೂ ಹರಡುತ್ತೆ, ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದನ್ನು ತೋರಿಸೋಣ ಅಂತ ಅಂದ್ಕೊಂಡೆ. ಹಾಗೆ ಒಂದೇ ಒಂದು ಹೀರೆಕಾಯಿ ಆಗಿದೆ ನೋಡಿ. ನಾವೇ ಬೆಳೆಸಿರೋ ತರಕಾರಿ ಗಿಡಗಳಲ್ಲಿ ತರಕಾರಿ ಆದರೆ ಎಷ್ಟು ಖುಷಿಯಾಗುತ್ತಲ್ವಾ, ಅದರಲ್ಲಿ ಏನೋ ಒಂಥರ ಸಮಾಧಾನ, ಖುಷಿ. ಇಷ್ಟೊಂದು ಬೆಳೆದೇ ಇರೋ ಗಿಡಗಳು, ಹುಲ್ಲು ಎಲ್ಲ ಬೆಳ್ಕೊಂಡಿವೆ, ಇದನ್ನೆಲ್ಲ ಕ್ಲೀನ್ ಮಾಡಿಸ್ಬೇಕು. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ನೆಕ್ಸ್ಟು ತರಕಾರಿ ಗಿಡಗಳನ್ನು ಬೆಳೆಸ್ಬೇಕು. ಇಲ್ಲಿ ನಮ್ಮದು ಪಾರಿಜಾತ ಗಿಡ ನೋಡಿ, ಮೇಲ್ಗಡೆಲ್ಲ ಫುಲ್ಲು ಒಣಗೋಗಿದೆ, ಏನಾಗಿದೆ ಗೊತ್ತಿಲ್ಲ. ಸೊ ಒಂಥರ ಬೇಜಾರಾಗ್ತಿದೆ, ಫುಲ್ಲು ಹೋಗಿದೆ, ಪುನಃ ಚಿಗುರತ್ತೋ ಇಲ್ವೋ ಗೊತ್ತಿಲ್ಲ. ಇದೇನೆಂದರೆ ಮೊನ್ನೆ ಏನಾಯಿತು, ರಾತ್ರಿ 10:30 ಆಗಿತ್ತು, ಆದ್ವಿಕ್ ಐಸ್ ಕ್ರೀಮ್ ಬೇಕಂತ ಹಠ ಮಾಡಿದೆ ಆಯಿತಾ, ಜೋರಾಗಿ ಅಳ್ಳಿ ಸ್ಟಾರ್ಟ್ ಮಾಡಿದೆ. ಅಷ್ಟೊತ್ತಲ್ಲಿ ಐಸ್ ಕ್ರೀಮ್ ಎಲ್ಲಿಂದ ತಂದುಕೊಳ್ಳೋದು ಆಯಿತು, ಏನೇನೋ ಸಮಾಧಾನ ಮಾಡಿ ನಿದ್ದೆ ಮಾಡಿಸ್ದೆ. ಬೆಳಿಗ್ಗೆ ಎದ್ದ ತಕ್ಷಣ ಡೈರೆಕ್ಟ್ ಕಿಚನಿಗೆ ಬಂದು ಫ್ರಿಡ್ಜ್ ಓಪನ್ ಮಾಡು ಅಂತ ಹೇಳಿದೆ, ಓಪನ್ ಮಾಡಿದೆ, ಐಸ್ ಕ್ರೀಮ್ ಕೊಡುವಂತೆ. ಸೊ ಈ ಥರ ಅವಸ್ಥೆ ಇದೆ ನಮ್ಮದು. ಸೊ ಹಾಗಾಗಿ ಅದು ಏನು ಮಾಡಿದ್ದಾನೆ ಅಂದರೆ, ಒಂದು ಬಾಕ್ಸೇ ತಂದಿಟ್ಬಿಟ್ಟಿದ್ದಾರೆ ಕಪ್ ಐಸ್ ಕ್ರೀಮ್.
ಇಲ್ಲಂತೂ ಸಿಕ್ಕಾಪಟ್ಟೆ ಸೆಕೆ ಇರೋದ್ರಿಂದ ಅವನಿಗೆ ಐಸ್ ಕ್ರೀಮ್ ತಿನ್ಬೇಕು, ಜ್ಯೂಸ್ ಕುಡಿಬೇಕು, ಇಡೀ ಹೊತ್ತು ಕೇಳ್ತಿರ್ತಾನೆ ಜ್ಯೂಸ್ ಕೊಡು ಐಸ್ ಕ್ರೀಮ್ ಕೊಡು ಅಂತ. ಸೊ ಅವನಿಗೋಸ್ಕರ ನಾವು ಈ ತರ ಐಸ್ ಕ್ರೀಮ್ ಮತ್ತೆ ಜ್ಯೂಸ್ ಪ್ಯಾಕೆಟ್ಸ್ ಇರುತ್ತಲ್ಲ ಸೆಟ್ ಒಂದು 10-10, ಇದರಲ್ಲಿ ಎಷ್ಟಿದೆ ಇದ್ರಲ್ಲಿ ಜಾಸ್ತಿ ಇದೆ ಆಯ್ತಾ. ಸೊ ಇದೆಲ್ಲ ಒಂದೇ ಸಲ ತಂದು ಸ್ಟೋರ್ ಮಾಡಿ ಇಟ್ಬಿಡೋದು ಫ್ರಿಡ್ಜಲ್ಲಿ. ಮತ್ತೆ ಒಂದ್ಸಲ ಹಠ ಮಾಡಿದ್ರೆ ಅವನು ಸುಮಾರು ಹೊತ್ತು ಬೇಕು ಅವನನ್ನು ಸಮಾಧಾನ ಮಾಡಲಿಕ್ಕೆ. ಹಾಗಾಗಿ ಇದರಲ್ಲಿ ನಾನೊಂದು ತಿನ್ನೋದು ನನಗೆ ಏನೋ ಒಂಥರ ತಲೆಯೂ ಶೀತ ಅಲ್ಲ, ಏನೋ ಒಂಥರ ಸ್ವಲ್ಪ ಏನಾದರೂ ತಿನ್ಬೇಕು ಅನಿಸ್ತಿದೆ. ಹಾಗಾಗಿ ಈ ಫೇಸ್ ಮಾಸ್ಕ್ ಆಲ್ರೆಡಿ ನಾನು ಲಾಗಲ್ಲಿ ಹೇಳಿದ್ದೀನಿ, ಒಂದು ಅರ್ಧ ಚಮಚ ಇನ್ಸ್ಟೆಂಟ್ ಕಾಫಿ ಪೌಡರ್, ಅರ್ಧ ಚಮಚ ಅಕ್ಕಿ ಹಿಟ್ಟು, 1 ಟೇಬಲ್ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ರೀತಿಯಾಗಿ ಪೇಸ್ಟ್ ಮಾಡಿಕೊಂಡು ಮುಖಕ್ಕೆ ಮಸಾಜ್ ಮಾಡ್ಕೊಳ್ಬೇಕು. ಒಂದು 5-8 ನಿಮಿಷಗಳ ಕಾಲ ಮಸಾಜ್ ಮಾಡ್ಕೊಳ್ಳಿ ಚೆನ್ನಾಗಿ. ಕಣ್ಣಿನ ಹತ್ತಿರ ಸ್ವಲ್ಪ ಹುಷಾರು, ತುಂಬ ಹತ್ತಿರ ಅಲ್ಲ ಹಾಕ್ಕೊಳ್ಳೋಕೆ ಹೋಗಬೇಡಿ ಕಣ್ಣಿಗೆ. ಒಂದು 1.5 ಗಂಟೆ ನಂತರ ಮುಖನ ವಾಶ್ ಮಾಡಿಕೊಂಡ್ರೆ ಇನ್ಸ್ಟೆಂಟ್ ಗ್ಲೋ ಸಿಗುತ್ತೆ, ತುಂಬಾ ಸಾಫ್ಟ್ ಆಗುತ್ತೆ ಸ್ಕಿನ್, ಹಾಗೆ ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗುತ್ತೆ. ಹಾಗಾಗಿ ನಾನು ಇದೇ ಫೇಸ್ ಮಾಸ್ಕನ್ನು ಅವಾಗವಾಗ ಹಾಕ್ಕೊಳ್ತೀನಿ. ಇವಾಗ ತುಂಬ ದಿವಸದಿಂದ ಹಾಕ್ಕೊಳ್ಳಿಲ್ಲ ಆಗಿತ್ತು, ಸೊ ಹಾಗಾಗಿ ಇವತ್ತು ಸ್ವಲ್ಪ ಸ್ಕಿನ್ ಕೇರ್ ಮಾಡೋಣ ಅಂತ ಅಂದ್ಕೊಂಡೆ. ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ, ಇದಕ್ಕೆ ಮೊಸರನ್ನ ಸೇರಿಸ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಥರ ಮಾಡಿಕೊಂಡು ಈ ಥರ ಕತ್ತಿನ ಭಾಗಕ್ಕೆಲ್ಲ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. ಒಂದು 5-6 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಆನಂತರ ಹಾಗೆ ಬಿಡೋದು ಒಂದು 20 ಮಿನಿಟ್ಸ್. ಆನಂತರ ಸ್ನಾನ ಮಾಡೋದು. ಇಲ್ಲಿ ಫುಲ್ ಬ್ಲ್ಯಾಕ್ ಆಗಿರುತ್ತೆ ನೋಡಿ, ಇದೆಲ್ಲ ಫುಲ್ಲು ಲೈಟ್ ಆಗುತ್ತೆ ಆಯ್ತಾ. ಒಂದೇ ದಿವಸಕ್ಕೆ ಆಗಲ್ಲ, ಬಟ್ ತುಂಬ ಡಿಫ್ರೆನ್ಸ್ ಗೊತ್ತಾಗತ್ತೆ ನಿಮಗೆ. ತುಂಬ ಡಾರ್ಕ್ ಇದ್ರೆ ಲೈಟ್ ಆಗುತ್ತೆ, ಕಂಟಿನ್ಯೂಸ್ ಒಂದು 4-5 ದಿವಸ ಹಚ್ಕೊಂಡ್ರೆ ಕ್ಲಿಯರ್ ಆಗುತ್ತೆ. ಸೊ ಇದೊಂದ್ಸಲ ಟ್ರೈ ಮಾಡಿ ಆಯ್ತಾ. ಶೀ, ನೋಡಿದ್ರೆ ನನಗೆ ಒಂಥರ ಅನಿಸ್ತಿದೆ. ಸೊ ಆಮೇಲೆ ಸಿಗ್ತೀನಿ ಆಯ್ತಾ. ಪೆನ್ ಇತ್ತು, ಓಕೆ. ಅವನ ಹತ್ರ ಪೆನ್ ಇದೆ ಅಂತೆ, ಪೆನ್ ತೋರಿಸ್ತಿದ್ದಾನೆ. ನೀನದು ಯಾವ್ದು ಕಲರ್ ಇದೆ ತೋರಿಸಿ, ಇದು ಯಾವ ಕಲರ್? ಬ್ಲ್ಯಾಕ್ ಕಲರ್. ಇದು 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 ಯಾವ ಕಲರ್? ಯೆಲ್ಲೋ. ನೆಕ್ಸ್ಟ್ ಇದು ಯಾವ ಕಲರ್? ಇದು ಬ್ಲೂ. ಅವ್ರಿಗೆ ಹೇಳಿ, ಫ್ರೆಂಡ್ಸಿಗೆ ಹೇಳಿ, ಅಲ್ಲಿ ನೋಡಿ ಹೇಳಿ. ಇದು ಯಾವ ಕಲರ್? ಇದು ಇದು ಯಾವ ಕಲರ್? ರೆಡ್. ಇದು ಯಾವ ಕಲರ್? ಇದು ಆರೆಂಜ್. ಓಕೆ. ಇದು ಯಾವ ಕಲರ್? ಇದು ಬ್ಲೂ. ಹಾ, ಇದು ತೋರ್ಸು. ಇದು ತೋರ್ಸು, ಯಾವ ಕಲರ್ ಇದು? ಹಾ, ಇದು ಯಾವ್ದು ಹೇಳಿ? ಇಲ್ಲಿ ನೋಡಿ, ಇದು ಯಾವ್ದು? ರೆಡ್. ಇದು ಯಾವ್ದು ಹೇಳಿ? ಇಲ್ಲಿ ನೋಡಿ. ಓಕೆ. ಇದು ಯಾವ್ದು? ಯೆಲ್ಲೋ. ಇದು ಯಾವ್ದು? ಬ್ಲ್ಯಾಕ್. ಇದು ಯಾವ್ದು? ಗ್ರೀನ್. ಇದು ಯಾವ್ದು? ರೆಡ್. ರೆಡ್. ಇದು ಯಾವ್ದು? ಬ್ಲೂ. ಇದು ಯಾವ್ದು? ಯಾವ್ದು? ಗ್ರೀನ್. ಎಷ್ಟಿದೆ ನಿನ್ನ ಹತ್ರ? ಟಾಟಾ ಮಾಡು. ನೋ ನೋ, ಬೇಡ ಬೇಡ ಬೇಡ. ಓಕೆ, ಲಾಗ್ ಇನ್ ಮಾಡೋ ಟೈಮ್ ಆಯ್ತು. ಚಾನಲ್ ಯಾರು ಸಬ್ಸ್ಕ್ರೈಬ್ ತೋರಿಸ್ದಿಯಲ್ಲ ಸ್ಕೆಚ್ ಪೆನ್ ಪೂರಾ, ಅಂದ್ರೆ ಅವನಿಗೆ ಇನ್ನೂ ಮಾತಾಡ್ಬೇಕಂತ ಇದೆ ಅಂದ್ರೆ ಸುಮ್ನೆ ಕ್ಯಾಮ್ರಾದ ಮುಂದೆ. ಓಕೆ, ಬಾಯ್ ಹೇಳಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನೋ ನೋ, ಏನ್ ಮಾಡಬಾರ್ದಂತೆ. ಸೊ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ಇಷ್ಟ ಆಗಿರುತ್ತಂತ. ಇಷ್ಟ ಆದರೂ ಪ್ಲೀಸ್ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ ಲಾಗಲ್ಲಿ. ಸಿ ಯು, ಟೇಕ್ ಕೇರ್, ಬೈ.